ಹಾಯ್ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್ ನಿಖಿತಾ ಪ್ರಿಯಾ ಸೂಪರ್ ಟಿಪ್ಸ್. ಎಲ್ಲರೂ ಹೇಗಿದ್ದೀರಾ ಗಾಯ್ಸ್? ಇವತ್ತು ನಾನು ಬಾದಾಮ್ ಆಯಿಲ್ ಬಗ್ಗೆ, ಬೆನಿಫಿಟ್ಸ್ ಜೊತೆಗೆ ಕೆಲವು ರೆಮಿಡೀಸ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನಿವತ್ತು ಪ್ಯೂರ್ ಬಾದಾಮ್ ಆಯಿಲ್ ತೊಗೊಂಡಿದ್ದೀನಿ. ಇದು ಹಮ್ದರ್ದ್ ಅವ್ರದ್ದು ರೋಗನ್ ಬಾದಾಮ್ ಶಿರಿನ್ ಸ್ವೀಟ್ ಆಮಂಡ್ ಆಯಿಲ್, 100% ಪ್ಯೂರ್ ಆಯಿಲ್. ಮೂವ್ ಆನ್ ಆಗೋಕ್ಕೂ ಮುಂಚೆ ನನ್ನ ಚಾನೆಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕನ್ ಕಾಣುತ್ತೆ ಅದನ್ನು ಪ್ರೆಸ್ ಮಾಡಿ, ಆಮೇಲೆ ನನ್ನ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೇಲಿ ಶೇರ್ ಮಾಡಿ. ಓಕೆ, ಇವಾಗ ಇದ್ರ ಬೆನಿಫಿಟ್ಸ್ನ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಫಸ್ಟ್ ಬೆನಿಫಿಟ್, ಇದು ವಿಟಮಿನ್ ಇ ಆಯಿಲ್ ಇದೆ ಇದರಲ್ಲಿ, ಆಮೇಲೆ ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇದೆ. ಇದು ಇರೋದ್ರಿಂದ ನಮ್ಮ ಸ್ಕಿನ್ ಕ್ಲಿಯರ್ ಆಗೋಕ್ಕೆ, ಬ್ರೈಟ್ ಆಗೋಕ್ಕೆ, ರೇಡಿಯಂಟ್ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಇನ್ನು ಎರಡನೇ ಬೆನಿಫಿಟ್ ಏನು ಅಂದರೆ, ಇದರಲ್ಲಿ ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ ಇದೆ, ಫಾಸ್ಫರಸ್ ಇದೆ, ಮೆಗ್ನೀಷಿಯಂ ಇದೆ, ಕಾಪರ್ ಇದೆ. ಇದು ನಮ್ಮ ಬಾಡಿ ಹೆಲ್ತ್ಗೆ ತುಂಬ ಒಳ್ಳೆಯದು. ಅದಕ್ಕೆ ಏನು ಮಾಡಬೇಕು? ಫಸ್ಟ್ ನಾವು ಒಂದು ಗ್ಲಾಸ್ ಹಾಲು ತೊಗೋಬೇಕು. ಒಂದು ಗ್ಲಾಸ್ ಹಾಲಿಗೆ ದಿನ ಮಲಗೋಕ್ಕೂ ಮುಂಚೆ ಒಂದು ಗ್ಲಾಸ್ ಹಾಲಿಗೆ ಯಾವಾಗಲೂ ಪ್ಯೂರ್ ಆಯಿಲ್ನೇ ತಗೊಳ್ಳಿ. ಇದು ಬಾದಾಮ್ ಆಯಿಲ್ ಇದೆಯಲ್ಲ, ಓಕೆ ಸ್ವಲ್ಪ ಕೆಳಗಿಟ್ಕೊಂಡು ಸ್ಪೂನಲ್ಲಿ ತೊಗೊಂಬಿಡ್ತೀನಿ. ಒನ್ ಸ್ಪೂನ್ ಬಾದಾಮ್ ಆಯಿಲ್ನ ಹಾಕ್ಕೊಳ್ಳಿ. ನೆಕ್ಸ್ಟ್ ಇದನ್ನು ಮಿಲ್ಕಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಹಾಲಲ್ಲಿ ಮಿಕ್ಸ್ ಮಾಡಿಕೊಂಡು ಡೈಲಿ ನೈಟ್ ಮಲಗೋಕ್ಕೂ ಮುಂಚೆ ಇದನ್ನು ಕುಡೀರಿ. ಬೇಕಿದ್ರೆ ನೀವು ಒಂದು ಚುಟ್ಕಿ ಅರಿಶಿನ ಕೂಡ ಹಾಕ್ಕೊಂಡು ಕುಡಿಬೋದು, ತುಂಬ ಒಳ್ಳೆಯದು. ಈ ರೀತಿ ಕುಡಿಯೋದ್ರಿಂದ ನಮ್ಮ ಹೆಲ್ತ್ ಇಂಪ್ರೂವ್ ಆಗುತ್ತೆ. ನಮ್ಮ ಬಾಡಿ ಆ್ಯಂಡ್ ಬ್ಯೂಟಿ ಆ್ಯಂಡ್ ನಮ್ಮ ಹೇರ್ ಹೆಲ್ತ್ ಎಲ್ಲ ಇಂಪ್ರೂವ್ ಆಗಬೇಕು ಅಂದರೆ ಜಸ್ಟ್ ನಾವು ಹೊರಗಡೆಯಿಂದ ಕೇರ್ ತೊಗೊಳೋದು ಅಷ್ಟೇ ಅಲ್ಲ, ನಾವು ಒಳಗಡೆಯಿಂದ ಕೂಡ ಕೇರ್ ತೊಗೋಬೇಕು. ಸೊ ಇದು ಕುಡಿಯೋದ್ರಿಂದ ನಮ್ಮ ಮೆಮೊರಿ ಪವರ್ ಕೂಡ ಬೂಸ್ಟ್ ಆಗುತ್ತೆ, ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ. ಇಮ್ಯುನಿಟಿ ಅಂದರೆ ರೋಗ ನಿರೋಧಕ ಶಕ್ತಿ ಬರುತ್ತೆ, ಒಂದು ರೀತಿ ಪ್ರೊಟೆಕ್ಟ್ ಲೇಯರ್ ಆಗಿ ನಮ್ಮ ಬಾಡಿಗೆ ಇದು ಪ್ರೊಟೆಕ್ಟ್ ಮಾಡುತ್ತೆ. ಇದರಲ್ಲಿ ವೈಟಮಿನ್ ಎ ಇದೆ, ಆಮೇಲೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇದೆ. ಇದಿರೋದ್ರಿಂದ ಪಿಂಪಲ್ಸ್ನ ಬರೋದಕ್ಕೆ ಬಿಡೋದಿಲ್ಲ. ತುಂಬ ಜನಕ್ಕೆ ಡೌಟ್ ಇದೆ, ನಾವೊಂದು ಪಿಂಪಲ್ಸ್ ಪ್ರೋನ್ ಸ್ಕಿನ್, ಆಯಿಲಿ ಸ್ಕಿನ್, ನಾವು ಇದು ಯೂಸ್ ಮಾಡಬೇಕಾ ಬೇಡವಾ ಅಂತ. ನೀವು ಇದನ್ನು ಆರಾಮಾಗಿ ಯೂಸ್ ಮಾಡ್ಬೋದು, ಪಿಂಪಲ್ ಪ್ರಾಬ್ಲಮ್ ಏನು ಆಗೋದಿಲ್ಲ. ಆದರೆ ಆ್ಯಕ್ನಿ, ದೊಡ್ಡ ದೊಡ್ಡ ಪಿಂಪಲ್ ಇರುತ್ತಲ್ಲ, ಆವಾಗ ಯೂಸ್ ಮಾಡಬೇಡಿ. ಬೇರೆ ಟೈಮಲ್ಲಿ ಇದನ್ನು ಯೂಸ್ ಮಾಡಿ, ಪಿಂಪಲ್ ಕೂಡ ಹೊರಟೋಗುತ್ತೆ, ಸ್ಕಿನ್ನಿಗೆ ಮಾಯಿಶ್ಚರ್ ಪ್ರೊವೈಡ್ ಮಾಡುತ್ತೆ. ಇನ್ನು ನಾಲ್ಕನೇ ಬೆನಿಫಿಟ್ ಏನು ಅಂದರೆ, ಇದರಲ್ಲಿ ಹೈಪರ್ ಅಲರ್ಜಿಕ್ ಪ್ರಾಪರ್ಟಿ ಇದೆ. ಸೊ ಇದನ್ನು ಸೆನ್ಸಿಟಿವ್ ಸ್ಕಿನ್ ಇರೋರು ಕೂಡ ಯೂಸ್ ಮಾಡ್ಬೋದು. ಸೊ ಆಯಿಲಿ ಸ್ಕಿನ್ನವರು ಯೂಸ್ ಮಾಡ್ಬೋದು, ಡ್ರೈ ಸ್ಕಿನ್ನವರು ಯೂಸ್ ಮಾಡ್ಬೋದು, ನಾರ್ಮಲ್ ಕಾಂಬಿನೇಷನ್ ಸೆನ್ಸಿಟಿವ್ ಸ್ಕಿನ್, ಸೊ ಆಲ್ ಸ್ಕಿನ್ ಟೈಪ್ಸ್ ಇರೋರು ಇದನ್ನು ಆರಾಮಾಗಿ ಯೂಸ್ ಮಾಡ್ಬೋದು. ನಮ್ಮ ನೆಕ್ಸ್ಟ್ ಬೆನಿಫಿಟ್ ಏನು ಅಂದರೆ, ನೀವು ಡೈಲಿ ರಾತ್ರಿ ಮಲಗೋಕ್ಕೂ ಮುಂಚೆ ಇದನ್ನು ಕೈ ಮೇಲೆ ಸ್ವಲ್ಪ ತೊಗೊಂಡು, ಒಂದು ಸ್ಪೂನಷ್ಟು ತೊಗೊಳ್ಳಿ, ತೊಗೊಂಡು ಫೇಸ್ ಮೇಲೆ ಮಸಾಜ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಸ್ಯಾಗಿಂಗ್ ಸ್ಕಿನ್ ಇದ್ದರೆ, ಫೈನ್ ಲೈನ್ಸ್, ರಿಂಕಲ್ಸ್, ಅಂದರೆ ಏಜಿಂಗ್ ಸೈನ್ಸ್ ಎಲ್ಲ ಏನೇನು ಇರುತ್ತೆ, ಸುಕ್ಕುಗಟ್ಟೋದು, ಡಾರ್ಕ್ ಸ್ಪಾಟ್ಸ್ ಇರೋದು, ಅದೆಲ್ಲ ಹೊರಟೋಗುತ್ತೆ, ಸ್ಕಿನ್ನಿಗೆ ಮಾಯಿಶ್ಚರ್ ಪ್ರೊವೈಡ್ ಮಾಡುತ್ತೆ, ಆಮೇಲೆ ಸ್ಕಿನ್ ಹೈಡ್ರೇಟ್ ಆಗಿ ಚೆನ್ನಾಗಿರುತ್ತೆ. ನಾವು ಈ ಆಯಿಲ್ನ ನಾವು ಡೈರೆಕ್ಟಾಗಿ ತಲೆಗೆ ಹಚ್ಕೊಂಡು ನೀಟಾಗಿ ಮಸಾಜ್ ಮಾಡಿಕೊಂಡು ನಾವು ಸ್ನಾನ ಮಾಡ್ಬೋದು. ಸ್ನಾನ ಮಾಡೋಕ್ಕೂ ಒಂದು ಗಂಟೆ ಮುಂಚೆ ಹಚ್ಬೋದು, ಇಲ್ಲಾಂದರೆ ಓವರ್ ನೈಟ್ ಬಿಡೋ ಅಭ್ಯಾಸ ಇದ್ದರೆ ಆ ರೀತಿಯೂ ಮಾಡ್ಬೋದು. ಅಕಸ್ಮಾತ್ ನೀವು ಬೇರೆ ಯಾವುದೋ ರೆಗ್ಯುಲರ್ ಆಯಿಲ್ ಯೂಸ್ ಮಾಡ್ತಿದ್ರೆ ಆ ಆಯಿಲ್ನಲ್ಲೂ ಕೂಡ ನೀವು ಒಂದರಿಂದ ಎರಡು ಸ್ಪೂನ್ ಈ ಆಯಿಲ್ ಅಂದರೆ ಪ್ಯೂರ್ ಬಾದಾಮ್ ಆಯಿಲ್ನ ನೀವು ಮಿಕ್ಸ್ ಮಾಡಿಕೊಂಡು ತಲೆಗೆ ಹಚ್ಬೋದು. ಈ ರೀತಿ ಮಾಡೋದ್ರಿಂದ ನಿಮ್ಮ ಹೇರ್ ಶೈನಿಂಗ್ ಆಗುತ್ತೆ, ಆಮೇಲೆ ಹೇರ್ ಫಾಲ್ ಕೂಡ ಕಂಟ್ರೋಲ್ ಆಗುತ್ತೆ, ನಿಮ್ಮ ಹೇರ್ ನೀಟಾಗಿ ಮ್ಯಾನೇಜಬಲ್ ಆಗಿ ಕೂಡ ಇರುತ್ತೆ. ನಿಮಗೆ ಕಣ್ಣು ಕೆಳಗೆ ಕಪ್ಪಿದ್ರೆ, ಅಂದರೆ ಡಾರ್ಕ್ ಸರ್ಕಲ್ ಪ್ರಾಬ್ಲಮ್ ಇದ್ದರೆ, ನೀವು ಡೈಲಿ ನೈಟ್ ಮಲಗೋಕ್ಕೂ ಮುಂಚೆ ಬಾದಾಮ್ ಆಯಿಲ್ನ ಸ್ವಲ್ಪ ಕೈಯಲ್ಲಿ ತೊಗೊಂಡು, ಮಧ್ಯದ ಫಿಂಗರ್ ಇರುತ್ತಲ್ಲ ಆ ಫಿಂಗರಲ್ಲಿ ಸ್ವಲ್ಪ ನೀಟಾಗಿ ನಾವು ನಿಮ್ಮ ಕಣ್ಣು ಸುತ್ತ ಮಸಾಜ್ ಮಾಡಿಕೊಂಡು ಮಲ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ರೆಗ್ಯುಲರಾಗಿ ಡೈಲಿ ನೀವು ಈ ರೀತಿ ಮಾಡ್ತಾ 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 ನಿಮ್ಮ ಕಣ್ಣು ಕೆಳಗಿನ ಕಪ್ಪು ಕಡಿಮೆ ಆಗ್ತಾ ಬರುತ್ತೆ. ಚಾಪ್ಡ್ ಲಿಪ್ಸ್ ಪ್ರಾಬ್ಲಮ್ ಇದ್ದರೆ, ಆಮೇಲೆ ಲಿಪ್ಸ್ ಡಾರ್ಕ್ ಆಗಿದ್ರೆ, ಅಂದರೆ ಬ್ಲ್ಯಾಕ್ ಆಗಿದ್ರೆ, ಬ್ರೌನಿಶ್ ಆಗಿದ್ರೆ, ಪಿಗ್ಮೆಂಟೆಡ್ ಆಗಿರೋ ಲಿಪ್ಸ್ಗೆ ನೀವು ಡೈಲಿ ಬಾದಾಮ್ ಆಯಿಲ್ನ ಲಿಪ್ಸ್ ಮೇಲೆ ಮಸಾಜ್ ಮಾಡಿ ಡೈಲಿ ಮಲ್ಕೋತಾ ಬಂದರೆ ಅದು ಕೂಡ ಸಾಲ್ವ್ ಆಗುತ್ತೆ. ಲಿಪ್ಸ್ ಸಾಫ್ಟ್ ಆಗುತ್ತೆ, ಸ್ಮೂತ್ ಆಗುತ್ತೆ, ಆಮೇಲೆ ಒಡೆದಿರೋ ಲಿಪ್ಸ್ ಇರುತ್ತಲ್ಲ ಅದು ಕೂಡ ರಿಪೇರ್ ಆಗುತ್ತೆ.
ನಿಮ್ಮ ಸ್ಕಿನ್ನ ಡೈಲಿ ನೀವು ಕ್ಲೀನ್ ಮಾಡ್ಕೊಳ್ಳೋದು ತುಂಬ ನೆಸೆಸರಿ ಇರುತ್ತೆ. ಈಗ ಹೊರಗಡೆ ಹೋಗಿ ಬಂದಾಗ ಪೊಲ್ಯೂಷನ್ನಿಂದ ಅಥವಾ ಸನ್ರೈಸಿಂದ ನಿಮಗೆ ಸ್ಕಿನ್ ಮೇಲೆ ಡರ್ಟ್ ಎಲ್ಲ ಕೂತಿರುತ್ತೆ. ಆ ಡರ್ಟ್ ಕೂತಿರುವಾಗಲೂ ಕೂಡ ಪಿಂಪಲ್ಸ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನೀವು ಹೊರಗಡೆ ಹೋಗಿ ಬಂದಮೇಲೆ ನೀವು ಬಾದಾಮ್ ಆಯಿಲಿಂದ ನಿಮ್ಮ ಸ್ಕಿನ್ನ ಕ್ಲೀನ್ ಮಾಡಿಕೊಂಡ್ರೆ ನೀಟಾಗಿ ಅದು ಡರ್ಟ್ನೆಲ್ಲ ಹೊರಗೆ ಹಾಕುತ್ತೆ. ಆವಾಗ ಪಿಂಪಲ್ ಪ್ರಾಬ್ಲಮ್ ಕೂಡ ಇರೋಲ್ಲ, ನಿಮ್ಮ ಸ್ಕಿನ್ ಹೈಡ್ರೇಟ್ ಕೂಡ ಆಗುತ್ತೆ, ಆಮೇಲೆ ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಕೂಡ ಆಗಿ. ನೀವು ಮೇಕಪ್ ಮಾಡ್ಕೊಂಡಿರ್ತೀರಾ, ಮೇಕಪ್ ಮಾಡ್ಕೊಂಡಾಗ ಮೇಕಪ್ ರಿಮೂವರ್ ಸಪ್ರೇಟಾಗಿ ಯೂಸ್ ಮಾಡೋ ನೆಸೆಸರಿ ಇಲ್ಲ. ನೀವು ಬಾದಾಮ್ ಆಯಿಲ್ನೇ ಒಂದು ಕಾಟನ್ ಪ್ಯಾಡಲ್ಲಿ ತೊಗೊಂಡು ನಿಮ್ಮ ಮೇಕಪ್ನ ನೀಟಾಗಿ ವೈಪ್ ಮಾಡಿಕೊಂಡ್ರೆ ಅದು ನೀಟಾಗಿ ಮೇಕಪ್ ಎಲ್ಲ ತೆಗೆದುಬಿಡುತ್ತೆ. ಸ್ವಲ್ಪ ಹೊತ್ತು ಆ ಕಾಟನ್ ಪ್ಯಾಡಲ್ಲಿ ನೀವು ಆಯಿಲ್ನ ಹಾಕ್ಕೊಂಡು ನಿಮ್ಮ ಮೇಕಪ್ ಕಣ್ಮೇಲೆ ಅಥವಾ ನಿಮ್ಮ ತುಟಿ ಮೇಲೆ ಈ ರೀತಿ ಸ್ವಲ್ಪ ಹೊತ್ತು ಒಂದು 3-4 seconds ಪ್ರೆಸ್ ಮಾಡಿಕೊಂಡು ಆಮೇಲೆ ವೈಪ್ ಮಾಡ್ಕೊಳ್ಳಿ ಕಾಟನ್ ಪ್ಯಾಡಿಂದ. ಆಗ ನೀಟಾಗಿ ನಿಮ್ಮ ಮೇಕಪ್ ಕೂಡ ರಿಮೂವ್ ಆಗುತ್ತೆ. ಸೊ ನೀವು ಸಪ್ರೇಟಾಗಿ ಮೇಕಪ್ ರಿಮೂವರ್ ಮೇಲೆ ನೀವು ದುಡ್ಡನ್ನು ಖರ್ಚು ಮಾಡೋ ನೆಸೆಸರಿ ಇರಲ್ಲ, ನಿಮ್ಮ ದುಡ್ಡು ಕೂಡ ಸೇವ್ ಆದಾಗ ಆಗುತ್ತೆ. ನಮ್ಮ ಲಾಸ್ಟ್ ಬಟ್ ನಾಟ್ ದ ಲೀಸ್ಟ್ ಬೆನಿಫಿಟ್ ಏನು ಅಂದರೆ ಅದರ ಬಾದಾಮ್ ಆಯಿಲ್ ಯೂಸಸ್ ಏನು ಅಂದರೆ, ನೀವು ಡೈಲಿ ಮಾಯಿಶ್ಚರೈಸರ್ ಅಂತೂ ಹಚ್ಚೇ ಹಚ್ತೀರಾ. ಈಗಂತೂ ಚಳಿಗಾಲ, ಮಾಯಿಶ್ಚರೈಸರ್ ಬೇಕೇ ಬೇಕು, ಅಥವಾ ಬಾಡಿ ಲೋಷನ್ ಅಂತೂ ಬೇಕೇ ಬೇಕು. ನಿಮ್ಮ ಬಾಡಿ ಲೋಷನ್ನಲ್ಲಿ ಬಾದಾಮ್ ಆಯಿಲ್ನ ಸ್ವಲ್ಪ ಹಾಕ್ಕೊಂಡು ಅಂದರೆ ಮಾಯಿಶ್ಚರೈಸರ್ ಜೊತೆ ಮಿಕ್ಸ್ ಮಾಡಿಕೊಂಡು ನಿಮ್ಮ ಬಾಡಿಯೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಫೇಸ್ ಅಕಸ್ಮಾತ್ ಮಾಯಿಶ್ಚರೈಸರ್ ಅಪ್ಲೈ ಮಾಡೋರು ಜಸ್ಟ್ ಒಂದು ಡ್ರಾಪ್ ಮಾತ್ರ ಮಾಯಿಶ್ಚರೈಸರ್ ಜೊತೆ ಆ್ಯಡ್ ಮಾಡಿ ನಿಮ್ಮ ಫೇಸ್ ಮೇಲೆ ಅಪ್ಲೈ ಮಾಡಿ, ಸ್ಕಿನ್ ಬ್ರೈಟ್ ಆಗುತ್ತೆ, ಫೇರ್ ಆಗುತ್ತೆ, ಕಾಂಪ್ಲೆಕ್ಷನ್ ಇಂಪ್ರೂವ್ ಮಾಡುತ್ತೆ, ಈವನ್ ಟೋನ್ ಕೊಡುತ್ತೆ. ಸ್ಕಿನ್ ಕೆಲವರಿಗೆ ಪ್ಯಾಚಿ ಪ್ಯಾಚಿ ಇರುತ್ತೆ, ಒಂದು ಕಡೆ ಬ್ಲ್ಯಾಕ್ ಇರುತ್ತೆ, ಒಂದು ಕಡೆ ಬ್ರೌನ್ ಇರುತ್ತೆ, ಒಂದು ಕಡೆ ವೈಟ್ ಇರುತ್ತೆ, ಆ ಥರ ಇರುತ್ತೆ. ಆ ಪ್ರಾಬ್ಲಮ್ ಕೂಡ ಹೋಗಿ ಈವನ್ ಟೋನ್ ಕೊಡುತ್ತೆ, ನಿಮ್ಮ ಸ್ಕಿನ್ ಬ್ರೈಟ್ ಆಗಿ ಗ್ಲೋಯಿಂಗ್ ಆಗಿ ಫೇರ್ ಆಗೋಕ್ಕೂ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಗಾಯ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ತಗೋತಾ ಇರೋ ಹೆಸರು ಮಹಾಲಕ್ಷ್ಮಿ ಅನ್ನೋರು. ತುಂಬ ಥ್ಯಾಂಕ್ಸ್ ಮಹಾಲಕ್ಷ್ಮಿ ಅವರೇ, ನನಗೆ ಒಳ್ಳೆ ಕಮೆಂಟ್ ಮಾಡ್ತಾ ಇದ್ದೀರಾ, ಎನ್ಕರೇಜ್ ಮಾಡ್ತಾ ಇದ್ದೀರಾ, ನಿಮ್ಮ ಸಪೋರ್ಟ್ ಸದಾ ಕಾಲ ನನ್ನ ಜೊತೆ ಹೀಗೇ ಇರಲಿ. ಓಕೆ ಗಾಯ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಹ್ಯಾಪಿ ಆಗಿರಿ, ಹೆಲ್ದಿ ಆಗಿರಿ, ಬ್ಯೂಟಿಫುಲ್ ಆಗಿರಿ, ನಗ್ನಗ್ತಾ ಇರಿ. ಎಲ್ರೂ ದೇವರು ಚೆನ್ನಾಗಿಟ್ಟಿರಲಿ. ಬಾಯ್.